ನಮಸ್ಕಾರ. ನಾನು ಮಾಲಿನಿ ಭಾಸ್ಕರ್. ನಾನು ಇವತ್ತು ಒಂದು ಮನೆ ಔಷಧಿ, ಕೆಮ್ಮಿಗೆ ಒಣಕೆಮ್ಮು ಬರುತ್ತಲ್ಲ ಅದಕ್ಕೆ, ಆಮೇಲೆ ಗೊರಗೊರ ಅಂತಿರುತ್ತೆ ಆದರೆ ಹೊರಗಡೆಗೆ ಬರ್ತಾ ಇರಲ್ಲ, ಅದಕ್ಕೊಂದು ಮನೆ ಔಷಧಿ ಹೇಳ್ಕೊಡ್ತೀನಿ. ಇದಕ್ಕೂ ನಾನು ನನ್ನ ಸಾವಿತ್ರಕ್ಕಂಗೆ ನಾನು ಥ್ಯಾಂಕ್ಸ್ ಹೇಳಬೇಕು. ಅವರು ಇದು ರೆಸಿಪಿ ಶೇರ್ ಮಾಡಿದರು. ಒಂದೇ ಒಂದು ದಿವಸ ತೊಗೊಳ್ಳೋ ಅಷ್ಟರಲ್ಲಿ ನನಗೆ ಗುಣಮುಖ ಆಯಿತು. ಸೊ ಅದಕ್ಕೆ ಅದನ್ನು ಹೇಳ್ಕೊಡ್ತಾ ಇದ್ದೀನಿ. ಈಗ ನೋಡಿ, ಈ ಮನೆ ಮದ್ದಿಗೆ ಇಷ್ಟು ಈ ಲೋಟದ ಅಳತೆಯಲ್ಲಿ ಒಂದು 1/4 ಕಪ್ಗಿಂತ ಕಡಿಮೆ ಹಾಲು ತೊಗೊಂಡಿದ್ದೀನಿ. ಇದಕ್ಕೆ ಇನ್ನು ಉಳಿದಿದ್ದಷ್ಟು ನೀರು ಹಾಕ್ತೀನಿ. ನೀರು ಹಾಲು ಮಾಡ್ಕೋಬೇಕು. ಸ್ಟವ್ ಹತ್ತಿಸ್ತೀನಿ. ಆಮೇಲೆ ಇದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ. ಒಂದು ಚಿಟಿಕೆ ಅರಿಶಿನ, ಒಂದು ಚಿಕ್ಕ ಸ್ವಲ್ಪನೇ ಸ್ಪೂನಲ್ಲಿ ಒಂದು ಸ್ವಲ್ಪನೇ ತುಪ್ಪ, ಒಂದು ಸ್ವಲ್ಪ ಬೆಲ್ಲ. ಈಗ ಇದನ್ನು ಒಂದೊಂದಾಗಿ ಹಾಕ್ತೀನಿ. ತುಪ್ಪ ಆಮೇಲೆ ತುಂಬ ಈಸಿ ಇದು, ಬಟ್ ಹಾಗೆ ಹಿತವಾಗೂ ಇರುತ್ತೆ ಕುಡಿಯೋಕ್ಕೆ. ತುಂಬಾ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ ಬೇಗಲೇ. ಒಣಕೆಮ್ಮು ತುಂಬ ದಿವಸದಿಂದ ಇರೋರು ಗೊರಗೊರ ಅಂತಿದ್ರೆ ಎದೆ ಹತ್ರ ಖಂಡಿತ ಇದನ್ನು ಮಾಡ್ಕೊಂಡ್ಬಿಟ್ಟು ನನಗೆ ಫೀಡ್ಬ್ಯಾಕ್ ತಿಳಿಸಿ. ಇದು ಚೆನ್ನಾಗಿ ಕುದೀಲಿ. ಇದೇನು ರೆಡ್ಯೂಸ್ ಆಗಬೇಕು ಆ ಥರ ಏನಿಲ್ಲ, ಚೆನ್ನಾಗಿ ಹೊಂದ್ಕೊಂಡು 1-2 ಕುದಿ ಬಂದರೆ ಸಾಕು. ಬಿಸಿಯಾಗಿ ತೊಗೋಬೇಕು. ಇದು ರಾತ್ರಿ ಮಲಗಕ್ಕೆ ಮುಂಚೆ ತೊಗೋಬೇಕು. ಇದನ್ನು ಕುಡಿದ್ಮೇಲೆ ಬೇರೆ ಏನನ್ನು ತೊಗೋಬಾರ್ದು. ನೋಡಿ ಆಯಿತು. ನೋಡಿ, ಮನೆ ಮದ್ದು ಒಣಕೆಮ್ಮಿಗೆ ಎದೆ ಗೊರಗೊರ ಅನ್ನೋ ಶಬ್ದ ಬರ್ತಿದ್ರೆ ಅದಕ್ಕೆ ತುಂಬ ಪರಿಣಾಮಕಾರಿಯಾದ ಮನೆ ಔಷಧಿ. ಮಾಡ್ಕೊಂಡ್ಬಿಟ್ಟು ಫೀಡ್ಬ್ಯಾಕ್ ತಿಳಿಸಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು ವೆರಿ ಮಚ್.